हाय फ्रेंड्स, डीटीवी फैशन गे निम्मेल्लरिगू स्वागत। नानु मास्टर तुकाराम। नानिवत्तु तुम्बाने इंपार्टेंट आगिरोंत कटिंग ना नानु निम्गे कटिंग माडि तोरिस्ता इदीनि। तुम्बा हेवी चेस्ट इरोरिगे याव तर कटिंग माडबेकु अंत हेळि नानु तोरिस्ता इदीनि। बन्नि फ्रेंड्स नोडोण। चेस्ट हेवी इरोरिगे याव तर कटिंग माडबेकंत हेळि नानु तिळिसिकोड्ता इदीनि। फस्टिगे नावु मेजरमेंट नोडिकोंबिडोण। ब्लौस् लेंथ ब्याकु 14, शोल्डर 15, आर्मलु 16, अप्पर चेस्टु 34 वरे, चेस्टु 37, वेस्टु 29, फस्ट डाट् पॉइंटु 9 वरे, सेकंड डाट् पॉइंटु 13, फ्रंट डीप 7, ಬ್ಯಾಕ್ ಡಿಪ್ 10. ಇದನ್ನ ನಾವು ಯಾವ ತರ ಕಟಿಂಗ್ ಮಾಡೋದಂತ ನೋಡೋಣ. ನಾವು ಫಸ್ಟ್ ಗೆ ನೀಟಾಗಿ ಲೈನಿಂಗ್ ಗೆ ಐರನ್ ಮಾಡ್ಕೋಬೇಕು. ಅದನಂತರ ನಾವು ಮಾರ್ಕಿಂಗ್ ಅನ್ನೋದು ಹಾಕಬೇಕಾಗುತ್ತೆ. ಈ ಕಟಿಂಗ್ ಅಲ್ಲಿ ನಾನು ಹೆವಿ ಚೆಸ್ಟ್ ಇದ್ರೆ ಯಾವ ತರ ಕಟಿಂಗ್ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದೀನಿ. ಫಸ್ಟ್ ಗೆ ನಾವು ಇಲ್ಲಿಗೊಂದು ಮಾರ್ಕಿಂಗ್, नेक्स्ट इलगेगोस्कर मार्किंग, 14 इंच ब्लौज लेंथ इदे, 14 इंच ब्लौज लेंथ गे नावु ई कड़े अर्ध इंचु ई कड़े अर्ध इंचु एक्स्ट्रा बिट्कोंडु नावु मार्किंग अन्नोदु हाकबेकागुत्ते. नानु केळगडे एनिदे अर्ध इंच एक्स्ट्रा रेडी बिट्टिदीनि. मेलगडे मात्र इन्नोंदु सति नानु तोरिस्ता इदीनि. 14 इंच अंद्रे 15 इंचु रेडी बरुत्ते. ಅಕಡೆ ಅರ್ಧ ಇಂಚು ಇಕಡೆ ಅರ್ಧ ಇಂಚು ಹೋಗುತ್ತೆ. ಆರ್ಮಲ್ ಡೌನು 6 ಇಂಚು 1 ಪುಳ್ಳಿ. ನಾವು ಇದನ್ನ ಎರಡು ಕಡೆ ಮಾರ್ಕಿಂಗ್ ಹಾಕೊಳ್ಳೋಣ. ಈ ಕಟ್ಟಿಂಗ್ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಇದು ನೋಡಿ 29 ವೇಸ್ಟ್ ಇದೆಯಲ್ವಾ, 7 ಕಾಲು. ನಾವು ಇದನ್ನ ಬ್ಯಾಕ್ ಅಲ್ಲಿ ಒಂದೂವರೆ ಒಂದು ಕಾಲು ಇಂಚ್ವರೆಗೂ ಎಕ್ಸ್ಟ್ರಾ ಡಾಟ್ಗೋಸ್ಕರ ತಗೋಬೇಕಾಗತ್ತೆ. ಅಪ್ಪರ್ ಚೆಸ್ಟು 34 ಇದೆ. 34 ನಮಗೆ ಕರೆಕ್ಟಾಗಿ 8.5 ಒಂದು ಪುಳ್ಳಿ, ಅದಕ್ಕೆ ಒಂದೇ ಒಂದು ಸ್ವಲ್ಪ ಲೂಸ್ ಬಿಡೋಣ ಸಾಕು. ಶೋಲ್ಡರು ತುಂಬಾ ಇಂಪಾರ್ಟೆಂಟು. 15 ಇಂಚು ಶೋಲ್ಡರ್ ಇದೆ. 15 ಇಂಚು ಶೋಲ್ಡರ್ಗೆ 10 ಇಂಚ್ ಡೀಪ್ಗೆ ನಾವು ಶೋಲ್ಡರು ಎಷ್ಟು ಇಡಬೇಕು ನೋಡಿ. ಇದನ್ನು ಶೋಲ್ಡರ್ ಕಾಲು ಇಂಚು ಕಡಿಮೆ ಮಾಡಿದ್ರೆ ನಮಗೆ 3 ಇಂಚ್ವರೆಗೂ ಶೋಲ್ಡರ್ ಅನ್ನೋದು ಡೌನ್ ಮಾಡಬೇಕಾಗತ್ತೆ. ಅದನಂತರದಲ್ಲಿ ಒಂದೊಂದು ಕಾಲು ಇಂಚು ಒಂದೊಂದು ಕಾಲು ಇಂಚು ಒಂದೊಂದು ಕಾಲು ಇಂಚು ನಾವು 2 ಇಂಚ್ವರೆಗೂ ಲೆಸ್ ಮಾಡ್ಕೊತ ಬಂದರೆ ಅದು 10 ಇಂಚ್ ಡೀಪ್ಗೆ ರೆಡಿ ಬರುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಕೂಡ ನಾನು ತುಂಬಾ ಇದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಇನ್ನೊಂದೇನಾಗಿದೆ ಅಂದರೆ ನಮಗೆ ಶೋಲ್ಡರ್ ಪಟ್ಟಿ 2 ಇಂಚ್ ಬೇಕು, 1.5 ಇಂಚ್ ಬೇಕು ಅಂತೇಳಿ ಕೇಳ್ತಾರೆ ಹೊರತು ಇಲ್ಲಿ ಬ್ರಾಡ್ ಎಷ್ಟು ಬೇಕು ಅಷ್ಟು ಬೇಕು ಅಂತ ಕೇಳೋದಿಲ್ಲ. ಅದಕ್ಕೋಸ್ಕರ ನಾವು ಶೋಲ್ಡರ್ ಎಷ್ಟು ಮೈನಸ್ ಮಾಡಬೇಕು ಅಷ್ಟು ಮೈನಸ್ ಮಾಡಿಕೊಂಡು ನಾವು ಈ ಶೋಲ್ಡರ್ ಪಟ್ಟಿ ಮೇಲೆ ನಾವು ಗಮನವನ್ನು ಇಡಬೇಕಾಗತ್ತೆ. ಆ ಬ್ರಾಡ್ ಎಷ್ಟಾದರೂ ಇರಲಿ ಈ ಶೋಲ್ಡರ್ ಹತ್ರ, ಅದು ಬಿಟ್ಬಿಡೋಣ. ನಾವು ಶೋಲ್ಡರ್ ಪಟ್ಟಿ ಮೇಲೆ ಮಾತ್ರ ಗಮನವಿಟ್ಟು ನೋಡ್ಕೊಳ್ಳೋಣ. ಇದನ್ನು ಸ್ಟ್ರೈಟಿಗೆ ತಗೊಂಬಂದು ಇಲ್ಲಿ 3/4 ಇಂಚು ನಾವು ಇದನ್ನು ಕ್ರಾಸಿಗೆ ತಗೋಬೇಕಾಗತ್ತೆ. ನಾವೇನು ಕಚ್ಚಾಗೋಸ್ಕರ ಎಕ್ಸ್ಟ್ರಾ ಬಿಟ್ಟಿದ್ವಿ ಶೋಲ್ಡರ್ ಹತ್ರ, ಅದನ್ನು ತಗೊಂಡು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ನಾವಿದನ್ನು ಸ್ಟ್ರೈಟಿಗೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇದು ಬಂದು 1 ಸ್ಕೇಲ್ ಅಷ್ಟು ನಮಗೆ ಎಕ್ಸ್ಟ್ರಾ ಕಚ್ಚಾ ಅನ್ನೋದು ಇದ್ದರೆ ಸಾಕು. ಇದನ್ನು ಅರ್ಧದಲ್ಲಿ ಈ ಥರ ಒಂದು ಮಾರ್ಕಿಂಗ್ ಹಾಕಿ ಇದನ್ನು ನೀಟಾಗಿ ನಾವು ಸೇಪ್ ತಗೊಳ್ಳೋಣ. ಇವಾಗ ಆರ್ಮಲ್ ಸೇಪು ನಾವು ಎಷ್ಟು ಒಳಗೆ ಹಾಕ್ಕೋತೀವೋ ಅಷ್ಟಕ್ಕೆ ನಾವು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ 16 ಇಂಚು ಬಂತು. ನಾವಿದನ್ನು ಕಮ್ಮಿ ಜಾಸ್ತಿ ಏನು ಮಾಡೋದು ಬೇಕಾಗಿಲ್ಲ. 10 ಇಂಚ್ ಡಿಪ್ಗೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ನಾನು ಇದನ್ನು 7 ಇಂಚ್ವರೆಗೂ ಬ್ರಾಡ್ ಕೊಡ್ತಾ ಇದ್ದೀನಿ. ಸ್ಟ್ರೈಟ್ಗೊಂದು ಲೈನ್ ಹಾಕಿ ನಾವಿದನ್ನು ಸೇಪ್ ತಗೊಳ್ಳೋಣ.
ಜಸ್ಟ್ ಈ ಥರ ಇಟ್ಕೊಂಡು ಸೇಪ್ ತಗೊಂಡ್ರೆ ಸಾಕು. ನಾವಿದನ್ನು ನೀಟಾಗಿ ಕಟ್ಟಿಂಗ್ ಮಾಡ್ಕೋತಾ ಬರೋಣ. ಈ ವಿಡಿಯೋ ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಒಂದು ಎರಡು ಮೂರು ಸತಿ ವಿಡಿಯೋನ ನೋಡಿ, ಫುಲ್ ವಿಡಿಯೋ ನೋಡಿ, ಎಲ್ಲೂ ಮಿಸ್ ಅಂತೂ ಮಾಡಬೇಡಿ. ಇದರಲ್ಲಿ ಒಂದೆರಡು ಸತಿ ನೋಡಿಬಿಟ್ಟು ನಿಮಗೇನಾದರೂ ಅರ್ಥ ಆಗಿಲ್ಲ ಅಂದರೂ ಕೂಡ ನನಗೆ ಕಾಮೆಂಟ್ ಮಾಡಿ, ಅದರ ಬಗ್ಗೆ ತುಂಬಾ ಡೀಟೇಲ್ಸ್ ನಾನು ತಿಳಿಸ್ಕೊಡ್ತೀನಿ. ಇದನ್ನು ಇದು ತುಂಬಾ ಮುಖ್ಯವಾಗತ್ತೆ. ಹೆವಿ ಚೆಸ್ಟ್ ಇರೋರಿಗೆ ಬ್ಯಾಕಲ್ಲಿ ನಾರ್ಮಲ್ ತಗೊಳ್ಳೋದಕ್ಕಿಂತ ಇನ್ನೊಂದು ಅರ್ಧ ಇಂಚು ವರೆಗೂ ಜಾಸ್ತಿ ನಾವು ಡಾಟ್ ಅನ್ನೋದು ತಗೋಬೋದು. ನಾಲ್ಕೂವರೆ ಇಂಚು ಡಾಟ್ ಲೆಂತು, ಇದಕ್ಕೆ ನಾನು ಒಂದು ಇಂಚು ಡಾಟ್ ತಗೊತಾ ಇದ್ದೆ. ಇದನ್ನು ಒಂದು ಕಾಲು ಇಂಚವರೆಗೂ ನಾನು ತಗೋತಾ ಇದ್ದೀನಿ. ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇದು ಒಂದು ಕಾಲು ಇಂಚಿಗೆ ಏನು ಡಾಟ್ ಪಾಯಿಂಟ್ ಏನು ಇಟ್ಕೊಂಡಿದ್ವಿ ಅಷ್ಟಕ್ಕೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇಲ್ಲಿ ಸೈಡಲ್ಲಿ ನೋಡಿ, ಇದನ್ನು ಒಂದು ಮುಕ್ಕಾಲು ಇಂಚವರೆಗೂ ನಾವಿದನ್ನು ಕ್ರಾಸ್ ತಗೊಳ್ಳೋಣ. ಬ್ಯಾಕು ಕಟಿಂಗ್ ರೆಡಿ ಆಯಿತು. ಇವಾಗ ಫ್ರಂಟು ನಾವು ಕಟಿಂಗು ನೋಡೋಣ. ಬ್ಲೌಸ್ ಕಟಿಂಗಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದರೆ ನಮಗೆ ಅದು ಫ್ರಂಟು. ಫ್ರಂಟನ್ನು ನಾವು ಯಾವ ಥರ ಕಟಿಂಗ್ ಮಾಡಬೇಕಂತೇಳಿ ತುಂಬಾ ನಾವು ಮೈಂಡಲ್ಲಿ ಇಟ್ಕೊಂಡು ಕಟಿಂಗ್ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ಹೆವಿ ಚೆಸ್ಟ್ ಇದ್ದಾಗ ನಾವು ಯಾವ ಥರ ಕಟಿಂಗ್ ಮಾಡಿದ್ರೆ ಹೆಂಗೆ ಕೂರುತ್ತೆ ಅಂತೇಳಿ ನಾವು ತುಂಬಾ ಅಬ್ಸರ್ವ್ ಮಾಡಬೇಕಾಗತ್ತೆ. ಕ್ರಾಸ್ ಕಟಿಂಗಲ್ಲಿ ನೋಡಿ, ನಾವು ಈ ಥರ ಬ್ಯಾಕ್ ಇಟ್ಟಾಗ ನಮಗೆ ಇಲ್ಲೊಂದು ಸಮೋಸ ಥರ ತ್ರಿಭುಜ ಥರ ಬರಬೇಕು. ಆವಾಗ ನಮಗೆ ಕ್ರಾಸ್ ಕಟಿಂಗ್ ಅನ್ನೋದು ಕರೆಕ್ಟಾಗಿದೆ ಅಂತೇಳಿ ಅರ್ಥ ಆಗತ್ತೆ. ಇದರಲ್ಲಿ ಇನ್ನೊಂದು ಏನಂದರೆ, ಹೆವಿ ಚೆಸ್ಟ್ ಇರೋರಿಗೆ ನಮಗೆ ಕ್ರಾಸ್ ಕಟಿಂಗಲ್ಲಿ ಕಟಿಂಗ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಯಾಕಂದರೆ ಲೈಟಾಗಿ ಎಕ್ಸ್ಪೆಂಡ್ ಆಗುತ್ತಲ್ವ, ಅದಕ್ಕೋಸ್ಕರ. ಈ ಶೋಲ್ಡ್ರ್ ಹತ್ರ ನೋಡಿ, ಒಂದೇ ಒಂದು ಪುಳ್ಳಿ ನಾವು ಎಕ್ಸ್ಟ್ರಾ ಇಡಬೇಕಾಗತ್ತೆ. ಶೋಲ್ಡ್ರ್ ಪಟ್ಟಿ ಬ್ಯಾಕಲ್ಲಿ ಎಷ್ಟೈತೋ ಅಷ್ಟನ್ನೇ ನಾವು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇಲ್ಲಿ ಕೂಡ ಒಂದೇ ಒಂದು ಪುಳ್ಳಿ ನಾವು ಎಕ್ಸ್ಟ್ರಾ ತಗೊಳ್ಳೋಣ. ಇದು ಫ್ರಂಟ್ ಆರ್ಮಲ್ ಡಾಟ್ಗೋಸ್ಕರ ಇಲ್ಲಿಂದ ನಾವು ತಗೊಂಡ್ರೆ ಸಾಕು ಆರ್ಮಲ್ ಡಾಟು. ನಾವಿದನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ ಲೈನು. ನಾವು ಇದನ್ನು ಬೇಕಾದರೆ ಸ್ಟ್ರೈಟಿಗೆ ಇವಾಗ ತಗೋಬೋದು. ಮಾರ್ಕಿಂಗ್ ಹಾಕ್ಕೊಂಡಿದ್ದೀವಲ್ವ, ಇವಾಗ ಇದನ್ನು ಈ ಥರ ತಗೊಂಡು ಕೂಡ ಮಾಡ್ಬೋದು. ನಿಮಗೇನಾದರೂ ಹಿಂಸೆ ಆದರೆ ಫ್ರಂಟು ಡೀಪು 7 ಇಂಚು ಇದೆ. 7 ಇಂಚಿಗೆ ಮೇಲುಗಡೆ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು 7 ಇಂಚಿಗೆ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇದಕ್ಕೆ ಸ್ಟ್ರೈಟ್ಗೊಂದು ಮಾರ್ಕಿಂಗು, 3 ಕಾಲು ಅಂದರೆ 6.5 ಇಂಚವರೆಗೂ ಬ್ರಾಡ್ ತಗೊಳ್ಳೋಣ ಸಾಕು ಫ್ರಂಟಲ್ಲಿ. ಇದು ತುಂಬಾ ಮುಖ್ಯವಾಗತ್ತೆ, ಫ್ರಂಟು ಡಾಟ್ ಪಾಯಿಂಟು ನೆಕ್ ಎಲ್ಲ. ಜಸ್ಟ್ ಈ ಥರ ನೆಕ್ಕಿಗೆ ಮಾರ್ಕಿಂಗ್ ಹಾಕ್ಕೊಂಡ್ರೆ ಸಾಕು. ಮೇಲ್ಗಡೆ ಶೋಲ್ಡ್ರು 1/2 ಇಂಚು ಎಕ್ಸ್ಟ್ರಾ ಬಿಟ್ಟು 9.5 ಫಸ್ಟ್ ಡಾಟ್ ಪಾಯಿಂಟು. ಸೆಕೆಂಡ್ ಡಾಟ್ ಪಾಯಿಂಟ್ ನೋಡಿ, ತುಂಬಾ ಇಂಪಾರ್ಟೆಂಟು. ಈ ಥರ ಕ್ರಾಸ್ ತಗೊಂಡು ನಾವು ಇದನ್ನು 13 ನೆಕ್ಸ್ಟು ಕಚ್ಚಾಗೋಸ್ಕರ ಇದು. ನಾವು ಸ್ಟ್ರೈಟ್ ತಗೊಂಡಾಗ ಏನಾಗುತ್ತೆ ಅಂದರೆ ಡಾಟ್ ಪಾಯಿಂಟ್ ಸ್ವಲ್ಪ ಲೆಂತ್ ಆಗಿಬಿಡತ್ತೆ. ಅದಕ್ಕೋಸ್ಕರ ನೋಡಿ, ಈ ಫಸ್ಟ್ ಡಾಟ್ ಪಾಯಿಂಟು ಸೆಕೆಂಡ್ ಡಾಟ್ ಪಾಯಿಂಟ್ಗೂ ಸೆಂಟ್ರಲ್ಲಿ ಒಂದು ಮಾರ್ಕಿಂಗ್ ಹಾಕ್ಕೊಂಡ್ರೆ ಸಾಕು ನಮಗೆ ಇದೆಷ್ಟು ಕ್ರಾಸ್ ಬೇಕು ಅಂತೇಳಿ ನಮಗೆ ಗೊತ್ತಾಗತ್ತೆ. ಸ್ಟ್ರೈಟ್ಗೊಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು 1/2 ಇಂಚು ಇಲ್ಲಿ ಉಕ್ಸ್ ಪಟ್ಟಿ ಕಡೆ ಇದನ್ನು ಕ್ರಾಸ್ ತಗೊಳ್ಳೋಣ. ಈ ನೆಕ್ ಫ್ರಂಟ್ ಡೀಪ್ ನೆಕ್ ಏನಿದೆ ಅಲ್ಲಿಂದ ಈ ಥರ ಕ್ರಾಸ್ ತಗೊಂಡ್ರೆ ಸಾಕು ನೋಡಿ. ಇಷ್ಟು ಮಾತ್ರ ಉಕ್ಸ್ ಪಟ್ಟಿ ನಾವು ಹೊಲ್ಕೊಂತೀವಲ್ಲ ಅದಕ್ಕೋಸ್ಕರ. 37 ಇಂಚು ಚೆಸ್ಟ್ ಇದೆ, ಅದರಲ್ಲಿ 10ನೇ ಭಾಗದಲ್ಲಿ ನಮಗೆ 7.75 ಬರುತ್ತೆ, ಸಾರಿ 3.75. ಅದನ್ನು 3.75 ಇಲ್ಲಿಂದ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಸ್ಟ್ರೈಟ್ ಇದನ್ನು ಸಹ ಕೆಳಗಡೆ ಕೂಡ ಸ್ಟ್ರೈಟ್ಗೊಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಸ್ಟ್ರೈಟ್ಗೊಂದು ಗೆರೆ ಹಾಕ್ಕೊಳ್ಳೋಣ. ಗೆರೆ ಹಾಕ್ಕೊಂಡು 3.5 ಇಂಚು ಡಾಟ್ ಕೊಡೋಣ. ಯಾಕಂತಂದರೆ ಹೆವಿ ಚೆಸ್ಟ್ ಇರೋರಿಗೆ ಈ ಡಾಟ್ ಅನ್ನೋದು ಒಂಚೂರು ಜಾಸ್ತಿ ಕೊಡೋಣ. ಇದನ್ನು ಸ್ಟ್ರೈಟಲ್ಲಿ ಕೊಡ್ದಿರ ಒಂಚೂರು ಸೇಪ್ ಕೊಡೋಣ. ಇದನ್ನು ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ನಾವು ಸೇರಿಸ್ಕೊಳ್ಳೋಣ.
ಶರ್ಟ್ ಗೆರೆ ಚೆಸ್ಟ್ 37 ಇದೆ 37 ಕ್ಕೆ 37 ಇದಕ್ಕೆ 1/4 ಇಂಚ್ ಎಕ್ಸ್ಟ್ರಾ ಸೇರಿಸಿಕೊಳ್ಳೋಣ ಇದು ನಮಗೆ ಕ್ರಾಸ್ ಕಟಿಂಗ್ ಇರೋದ್ರಿಂದ ಎಕ್ಸ್ಟ್ರಾ ಏನು ಬಿಡಂಗಿಲ್ಲ ಯಾಕಂದ್ರೆ ಸ್ವಲ್ಪ ಕ್ರಾಸ್ ಕಟಿಂಗ್ ಅಲ್ಲಿ ಎಕ್ಸ್ಪೆಂಡ್ ಆಗುತ್ತೆ ಅದರಲ್ಲೂ ಕೂಡ ಡಾಟ್ ಅನ್ನೋದು ನಾವು ಎಕ್ಸ್ಟ್ರಾ ಜಾಸ್ತಿ ಸ್ವಲ್ಪ ಇಟ್ಕೊಂಡಿದೀವಿ ತುಂಬಾನೇ ನೀಟ್ ಆಗಿ ಫ್ರಂಟ್ ಅಲ್ಲಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ ಈ ಸ್ಕೇಲ್ ಎಷ್ಟೈತೋ ಅಷ್ಟೇ ಕಚ್ಚಾ ಎಕ್ಸ್ಟ್ರಾ ಬಿಟ್ರೆ ಸಾಕು ಈ ಪಾಯಿಂಟ್ ಗೂ ನಾವು ಸೇರಿಸ್ಕೊಳ್ಳೋಣ ಇದು ನಾಲ್ಕನೇ ಡಾಟ್ ಬಗ್ಗೆ ತುಂಬಾನೇ ಕ್ಲಾರಿಟಿ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದೀನಿ ಜಸ್ಟ್ ಇವಾಗ ಒಂದು ಮಾರ್ಕಿಂಗ್ ಹಾಕಿದೀನಿ ಅಷ್ಟೇನೆ ನೋಡಿ ಈ ಫಸ್ಟ್ ಡಾಟ್ ಪಾಯಿಂಟ್ ಗೆರೆ ಏನಿದೆ ಇಲ್ಲಿಂದ ಮೇಲಕ್ಕೆ ಒಂದು 1/4 ಇಂಚು ವರೆಗೂ ಮೇಲೆ ತಗೊಳ್ಳೋಣ ನಾವು ಫಸ್ಟೇ ಆರ್ಮಲ್ ಡಾಟ್ ಮಾರ್ಕಿಂಗ್ ಹಾಕೊಂಡಿದ್ವಲ್ಲ ಅದನ್ನೇ ಫಾಲೋ ಮಾಡ್ಕೊಳ್ಳೋಣ ಈ ಡಾಟ್ ಪಾಯಿಂಟ್ಗೂ ಆ ಡಾಟ್ ಪಾಯಿಂಟ್ಗೂ ನಾವು 2 ಇಂಚು ಗ್ಯಾಪ್ ಬಿಟ್ಕೊಂಡ್ರೆ ಸಾಕು ಈ ಡಾಟು 1/4 ಇಂಚು ಇಡಿದ್ರೆ ಸಾಕು ಅದಕ್ಕಿಂತ ಜಾಸ್ತಿ ಬೇಡ ಆರ್ಮಲ್ ಡಾಟ್ ಕೂಡ ಅಷ್ಟೇನೆ ಸಾಕು ಜಾಸ್ತಿ ಅಂದರೆ 1 ಇಂಚು ಬೇಕಾಗಿಲ್ಲ 1/4 ಇಂಚು ಸಾಕು ಈ ಮೆಜರ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗಮನವಿಟ್ಟು ಕೇಳಿ ವೇಸ್ಟ್ ಮೆಜರ್ಮೆಂಟು 29 ಇದೆಯಲ್ಲ 29 ಕ್ಕೆ ನಮಗೆ ಎಷ್ಟು ಬರ್ತಾ ಇದೆ 3 ಇಂಚ್ ಬಂತು ಇವಾಗ 3 ಇಂಚ್ ಲೆಸ್ ಮಾಡಿ ನೋಡಿದ್ರೆ ನಮಗೆ 8 ಇಂಚ್ ಬರ್ತಾ ಇದೆ 8 ಇಂಚ್ ಅಂದರೆ ನಮಗೆ 1/4 ಇಂಚು ಎಕ್ಸ್ಟ್ರಾ ಬರ್ತಾ ಇದೆ ಆ 1/4 ಇಂಚಿಗೆ ನಾವೇನು ಮಾಡಬೇಕಂದ್ರೆ ಇಲ್ಲಿ ನಾಲ್ಕನೇ ಡಾಟು ನಾವಿಲ್ಲೊಂದು ಡಾಟ್ ಕೊಡಬೇಕು ನಾಲ್ಕನೇ ಡಾಟು ಇದಕ್ಕೋಸ್ಕರನೇ ಕೊಡೋದು ಹೆವಿ ಚೆಸ್ಟ್ ಇರೋರಿಗೆ ನಾಲ್ಕನೇ ಡಾಟ್ ಕೊಡಬೇಕು ಇದು ಕೂಡ 1 ಇಂಚ್ ಡಾಟ್ವರೆಗೂ ಕೊಡೋಣ ನಾವು ಇವಾಗ ನಾವು ಕೆಳಗಡೆ ಸ್ವಲ್ಪ ಇಳಿಸ್ಕೊಳ್ಳೋಣ ಇಳಿಸ್ಕೊಂಡು ನಾವು ಇದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ ಆರ್ಮಲ್ ಸೇಪು ನೋಡಿ ಜಸ್ಟ್ ಈ ಥರ ತಗೊಂಡ್ರೆ ಸಾಕು ಕೆಳಗಡೆ ಮಾತ್ರ ತಗೊಳಕ್ಕೆ ಹೋಗಬಾರ್ದು ನಾವು ಇದನ್ನು ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳೋಣ ಆಮೇಲೆ ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿಯಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳೋಣ ಇದಕ್ಕೆ ಈ ಫಸ್ಟ್ ಮಾರ್ಕಿಂಗೇ ತಗೋಬೇಕಾಗತ್ತೆ ನೆಕ್ಕಲ್ಲಿ ಕಚ್ಚಾ ಎಕ್ಸ್ಟ್ರಾ ಬಿಟ್ಟು ನಾವು ಕಟ್ಟಿಂಗ್ ಮಾಡಬೇಕಾಗತ್ತೆ ಶೋಲ್ಡರ್ ಹತ್ರ ನೀಟಾಗಿ ಎಷ್ಟು ಮಾರ್ಕಿಂಗ್ ಹಾಕ್ಕೊಂಡಿದ್ದೀವೋ ಅಷ್ಟೇ ಸಾಕು ಆರ್ಮಲ್ ಸೇಪು ನೋಡಿ ಇದೇ ಥರ ನೀಟಾಗಿ ನಾವು ಸೇಪ್ ಅನ್ನೋದು ಕಟ್ಟಿಂಗ್ ಮಾಡಬೇಕಾಗತ್ತೆ ಇದನ್ನು ಸ್ಟ್ರೈಟಿಗೆ ತಗೊಂಡ್ರೆ ಆಯಿತು ಇಲ್ಲೊಂದು ಚಟ್ಕ ಹೊಡ್ಕೊಳ್ಳೋಣ ಅಂದರೆ ನಾವು ಹೊಲಿಯೋ ಈಸಿ ಆಗಲಿ ಅಂಥೇಳಿ ಎಲ್ಲ ಕಡೆಯೂ ಈ ಥರ ಒಂದು ಚಟ್ಕ ಹಾಕ್ಕೊಂಡ್ರೆ ನಮಗೆ ಹೊಲಿಯುವಾಗ ತುಂಬಾ ಈಸಿ ಆಗುತ್ತೆ ಇದಕ್ಕೆ ವೀಲ್ ಮಾರ್ಕ್ ಕೂಡ ಹಾಕ್ಕೊಳ್ಳೋಣ ವೀಲ್ ಮಾರ್ಕ್ ಅಂದರೆ ಇದ್ರ ಮೇಲೆ ನೋಡಿ ಈ ಥರ ವೀಲ್ ಮಾರ್ಕ್ ಹಾಕ್ಕೊಂಡ್ರೆ ನಮ್ಗೆ ಹೊಲಿಯುವಾಗ ಎರಡೂ ಫ್ರಂಟಲ್ಲೂ ಒಂದೇ ಥರ ಡಾಟ್ ಅನ್ನೋದು ಬರುತ್ತೆ ಅಂದರೆ ಕೆಳಗಡೆ ಮಾರ್ಕಿಂಗ್ ಆಗಿರುತ್ತಲ್ವ ಆವಾಗ ನಮಗೆ ಎರಡೂ ಕಡೆ ಸಮವಾಗಿ ಮಾರ್ಕಿಂಗ್ ಇರುತ್ತೆ ಆವಾಗ ನಾವು ಎರಡೂ ಕಡೆ ಯಾವುದೇ ಥರದ ಹೆಚ್ಚು ಕಮ್ಮಿ ಅನ್ನೋದು ಬರೋದಿಲ್ಲ ಒಂದು ಕಡೆ ಲೂಸ್ ಆಯಿತು ಒಂದು ಕಡೆ ಟೈಟ್ ಆಯಿತು ಅಂತೇನು ಬರೋದಿಲ್ಲ ಇದನ್ನು ನಾವು ಡಾಟ್ ಹಿಡಿದುಬಿಟ್ಟು ಒಂದು ಪಿನ್ ನೋಡ್ಕೊಳ್ಳೋಣ ಆಯ್ತಲ್ವಾ ನಾವು ಎಷ್ಟು ಡಾಟ್ ಹಿಡಿತೀವೋ ಅಷ್ಟು ಪಿನ್ ಮಾಡಿಬಿಟ್ಟು ನೋಡಿ ಇದನ್ನು ಸ್ಟ್ರೈಟ್ ಮಾರ್ಕಿಂಗ್ ಹಾಕ್ಕೊಳ್ಳೋಣ ಸ್ಟ್ರೈಟ್ ಮಾರ್ಕಿಂಗ್ ಹಾಕಿ ಇವಾಗ ನಾವು ವೇಸ್ಟ್ ಮೆಜರ್ಮೆಂಟ್ ನೋಡೋಣ 3/4 ಇಂಚ್ ಬಂತು 3/4 ಇಂಚು ನಾವು ನಮಗೆ ನೋಡಿ ಕರೆಕ್ಟಾಗಿ ಸ್ಟ್ರೈಟಿಗೆ ತಗೊಂಡ್ವಲ್ಲ ಅದು ನಮಗೆ ಕರೆಕ್ಟಾಗಿ ವೇಸ್ಟ್ ಬರ್ತಾ ಇದೆ ನಾಲ್ಕನೇ ಡಾಟ್ ಹಿಡಿದಾಗ ನಮಗೆ ಹೆವಿ ಚೆಸ್ಟ್ ಇರೋರಿಗೆ ಕರೆಕ್ಟಾಗಿ ಕೂರತ್ತೆ ಹೆವಿ ಚೆಸ್ಟ್ ಇರೋರಿಗೆ ಮಾತ್ರ ನಾವು ನಾಲ್ಕನೇ ಡಾಟ್ ಅನ್ನೋದು ಕೊಡಬೇಕಾಗತ್ತೆ ಮಾಮೂಲಿ ನಾರ್ಮಲ್ ಇರೋರಿಗೆ ನಾಲ್ಕನೇ ಡಾಟ್ ಬೇಕಾಗಿರೋದಿಲ್ಲ ಇವಾಗ ನಾವು ಬೆಲ್ಟ್ಗೋಸ್ಕರ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ನಾವು
ಈ ತರ ನಾವು ಫ್ರಂಟ್ ಅನ್ನು ಇಟ್ಟು ಮೆಜರ್ಮೆಂಟ್ ಅನ್ನೋದು ಮಾಡಬೇಕಾಗತ್ತೆ. ನಮಗೆ ಆಲ್ರೆಡಿ ಡಾಟ್ಗೋಸ್ಕರ ನಾನು ಪಿನ್ ನೋಡಿದ್ದೀನಿ, ಕರೆಕ್ಟಾಗಿದೆ, ಎರಡೂವರೆ ಇಂಚು ಬರ್ತಾ ಇದೆ. ಎರಡೂವರೆ ಇಂಚಿಗೆ ನಾವು ಯಾವ ಥರ ಕಟ್ಟಿಂಗ್ ಮಾಡೋದು ಅಂತೇಳಿ ನೋಡೋಣ. ಫಸ್ಟಿಗೆ ನಾವು ಲೆವೆಲ್ಗೋಸ್ಕರ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಅದರ ನಂತರದಲ್ಲಿ ನಾವು ನಮಗೆಷ್ಟು ಬೇಕೋ ಅಷ್ಟು ಹೊಲಿಗೆಗೋಸ್ಕರ ಇಟ್ಕೊಳ್ಳೋಣ. ಫಸ್ಟ್ ಒಂದು ಮಾರ್ಕಿಂಗು, ಸೆಕೆಂಡ್ ಇನ್ನೊಂದು ಮಾರ್ಕಿಂಗು. 29 ವೇಸ್ಟ್ ಇದೆ, ಅದಕ್ಕೆ ಕರೆಕ್ಟಾಗಿ ನಾವು 7.5 ಇಲ್ಲಿಗೊಂದು ಮಾರ್ಕಿಂಗು, 2.5 ಇಂಚು, ಅದಕ್ಕೆ 1 ಇಂಚು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಈ ಕಡೆ ನಾವು 1/2 ಇಂಚು ಎಕ್ಸ್ಟ್ರಾ ತಗೊಳ್ಳೋಣ. ಎಕ್ಸ್ಟ್ರಾ ಬೇಕಂದರೆ ಮಾತ್ರ ತಗೊಳ್ಳೋಣ, ಸಾಕು. ನಾವಿದನ್ನು ಸ್ಟ್ರೈಟಿಗೆ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ನೋಡಿ, ಇದನ್ನೇ ತುಂಬ ಮುಖ್ಯವಾಗಿ ಗಮನಿಸಬೇಕು. ನೋಡಿ, ಫ್ರಂಟು 3.75 ಬರ್ತಾ ಇದೆ. 3.75ಗೆ ಇಲ್ಲಿ ಒಂದು ಮಾರ್ಕಿಂಗ್ ಹಾಕಿ ಇಲ್ಲಿಗೆ 1 ಇಂಚ್ವರೆಗೂ ನಾವು ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಈ 1 ಇಂಚ್ವರೆಗೂ ಡೌನ್ ಏನು ಇಳಿಸಿದ್ವಿ ಇದನ್ನು ಸ್ಟ್ರೈಟ್ಗೆ ಒಂದು ಮಾರ್ಕಿಂಗ್ ಹಾಕಿ ಈ ಕಡೆನೂ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ನಾವು ಇದನ್ನು ನೀಟಾಗಿ ಕಟ್ಟಿಂಗ್ ಮಾಡಿಕೊಳ್ಳೋಣ, ಸಾಕು. ತುಂಬಾ ಪರ್ಫೆಕ್ಟಾಗಿ ನಮಗೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ ಈ ಥರ ಕಟ್ಟಿಂಗ್ ಮಾಡೋದ್ರಿಂದ. ಬೆಲ್ಟು ನಮಗೆ ಸ್ಟ್ರೈಟಲ್ಲಿ ತಗೊಂಬಿಟ್ರೆ ನಮಗೆ ಸೇಪ್ ಎಲ್ಲೋ ಇರುತ್ತೆ, ಮತ್ತು ಬ್ಲೌಸ್ ನೀಟಾಗೂ ಕೂರೋದಿಲ್ಲ. ಈ ಥರ ನೀಟಾಗಿ ಮಾರ್ಕಿಂಗ್ ಹಾಕಿ ಕಟ್ಟಿಂಗ್ ಮಾಡೋದ್ರಿಂದ ತುಂಬಾ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ನಮಗೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ನಾವು ಕಟ್ಟಿಂಗು ಕಲಿತ್ರೆ ತುಂಬಾ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೆವಿ ಚೆಸ್ಟ್ ಇರೋರಿಗೆ ತುಂಬ ಈಸಿಯಾಗಿ ಯಾವ ಥರ ಕಟ್ಟಿಂಗ್ ಮಾಡೋದು ಅಂತೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಕಲ್ತಿರೋದನ್ನು ಇನ್ನೂ ಒಂದು 4 ಜನ ಕಲೀಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.